ನಾನು ಹೇಳ್ತಾ ಇರ್ತೀನಿ ಯಾವುದು ಬಗ್ಗೆ ಏಕಾಗ್ರತೆ ಬಗ್ಗೆ ಹೇಳ್ತಾ ಇರ್ತೀನಿ ಪೂಜ್ಯ ಪಿತಾಮಹ ಶ್ರೀ ಪತಂಜಲಿ ಯೋಗ ಶಾಸನದ ಮೊದಲ ಸೂತ್ರ ಏನಿದೆ ಅಂತ ಹೇಳಿದ್ರೆ ಅಥ ಯೋಗಾನು ಶಾಸನಂ ಅಥ ಯೋಗಾನು ಶಾಸನಂ ಅನ್ನುವಂಥದ್ದು ಯೋಗಶಾಸ್ತ್ರದಲ್ಲಿ ಬರುವಂತಹ ಒಂದು ಮೊದಲನೇ ಸೂತ್ರ ಆ ಶಾಸ್ತ್ರದ ಇದರ ಅರ್ಥ ಇಷ್ಟೇ ಅಥ ಅಂತ ಹೇಳಿದ್ರೆ ಅಮಂಗಲವನ್ನು ಉಂಟು ಮಾಡದೆ ಮಂಗಲವನ್ನು ಉಂಟು ಮಾಡುವಂಥದ್ದು ಓಕೆ ಈ ಶಾಸ್ತ್ರದ ಆರಂಭದಲ್ಲಿ ಈಗ ಅವರು ಯೋಗಶಾಸ್ತ್ರವನ್ನು ಬರೆದರು ಆ ಗ್ರಂಥವನ್ನು ಬರಿತಾ ಇದ್ದರು ಆ ಗ್ರಂಥವನ್ನು ಬರೆಯುವಾಗ ಯಾವುದೇ ರೀತಿಯಾದಂತಹ ಅಡಚಣೆ ಬರದೇ ಇರಲಿ ಎಕ್ಸಾಂಪಲ್ ನಾವು ಯೋಗ ಕ್ಲಾಸನ್ನು ಪ್ರಾರಂಭ ಮಾಡ್ತೀವಿ ಯೋಗ ತರಗತಿಯನ್ನು ಪ್ರಾರಂಭ ಮಾಡುವಾಗ ನಾವು ಮಂಗಳಾಚರಣೆಯನ್ನು ಮಾಡ್ತೇವೆ ಅದು ಒಂದು ಶಿಷ್ಯರ ಸಂಪ್ರದಾಯ ಅಲ್ವಾ ಹಾಗೆ ಇಲ್ಲಿ ಮಂಗಳಾಚರಣೆ ಅಂತ ಹೇಳಿದ್ರೆ ಮಂಗಳ ಆಚರಣೆ ಅಂತನಾದರೂ ಹೇಳಿ ಅಥವಾ ಮಂಗಳಾಚರಣೆ ಅಂತನಾದರೂ ಹೇಳಿ ತೊಂದರೆ ಇಲ್ಲ ಆ ಗ್ರಂಥ ರಚನೆಯಲ್ಲಿ ಬರಬಹುದಾಗಿದ್ದಂತಹ ಅಥವಾ ಬರಬಹುದಾದಂತಹ ವಿಘ್ನಗಳನ್ನು ಪರಿಹರಿಸಿಕೊಳ್ಳೋದಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆಯನ್ನು ಈ ರೀತಿಯಾಗಿ ಅವರು ಮಾಡಿದ್ರು ಏನಂತ ಅಥ ಯೋಗಾನು ಶಾಸನಂ ಅಥ ಅಂತ ಹೇಳಿದ್ರೆ ಅರ್ಥ ಇಷ್ಟೇ ಆ ಮಂಗಲವನ್ನು ಉಂಟು ಮಾಡದೆ ಮಂಗಲವನ್ನು ಉಂಟು ಮಾಡಲಿ ಅದನ್ನು ಮಂಗಲಾಚರಣೆ ಅಂತ ಹೇಳಿದ್ವಿ ಅಂದರೆ ಅಮಂಗಲಗಳನ್ನು ನಿವಾರಣೆ ಮಾಡಿಕೊಂಡು ಆ ಗ್ರಂಥ ಚೆನ್ನಾಗಿ ಪೂರ್ಣವಾಗಿ ಮೂಡುವರಲಿ ಅಂತ ಅದರ ಒಂದು ಅರ್ಥ ಆ ಅಥ ಅನ್ನೋ ಶಬ್ದದ ಅರ್ಥವೇ ಮಂಗಲಾಚರಣೆ ಅಥ ಗೊತ್ತಾಯ್ತಲ್ಲ ಆ ಮಂಗಲವನ್ನು ನಿವಾರಿಸುವಂಥದ್ದು ಆ ಮಂಗಲವನ್ನು ನಿವಾರಿಸು ಅಂತ ಹೇಳಿ ಹಾಗೆ ಇಲ್ಲಿ ಅಥ ಹಾಗೆ ಓಂ ಗೊತ್ತಾಯ್ತಲ್ಲ ಇಲ್ಲಿ ಅಥ ಶಬ್ದ ಅದರ ಜೊತೆಗೆ ಓಂ ಇವೆರಡೂ ಅರ್ಥವು ಆರಂಭ ಅಂತ ಆಗತ್ತೆ ಹಾಗೆ ಯೋಗಶಾಸ್ತ್ರ ಇದೀಗ ಆರಂಭ ಆಗ್ತಾ ಇದೆ ಅನ್ನುವ ಒಂದು ಅರ್ಥವನ್ನು ಕೂಡ ಇದು ಇಲ್ಲಿ ಕೊಡ್ತಾ ಇದೆ ಯಾವ ಪ್ರಯೋಜನಕ್ಕೋಸ್ಕರ ಆರಂಭ ಆಗ್ತಾ ಇದೆ ಪುರುಷಾರ್ಥ ಸಾಧನೆಗೋಸ್ಕರ ಅಂದರೆ ಅರ್ಥ ಇಲ್ಲಿ ಮುಖ್ಯವಾಗಿ ಮೋಕ್ಷವೇ ಪುರುಷಾರ್ಥ ಯಾಕೆ ಅಂತ ಹೇಳಿದ್ರೆ ಅದು ಶಾಶ್ವತ ಅದು ನಿರಾತಿಶ ಅಂತ ಹೇಳ್ಬೋದು ಅರ್ಥ ಆಯ್ತಲ್ಲ ಇಲ್ಲಿ ಒಂದು ಇದರ ಅಥ ಅನ್ನುವ ಅರ್ಥ ಏನು ಆರಂಭ ಮೊದಲ ಅರ್ಥವನ್ನು ನಾನು ನಿಮಗೆ ತಿಳಿಸಿದ್ದೀನಿ ಹಾಗೆ ಯಾವ ಪ್ರಯೋಜನ ಅನ್ನೋದು ಗೊತ್ತಾಯಿತು ಅದು ಪುರುಷಾರ್ಥ ಪುರುಷಾರ್ಥ ಅಂದರೆ ಏನು ಇಲ್ಲಿ ಮೋಕ್ಷವೇ ಪುರುಷಾರ್ಥ ಯಾಕೆ ಅದು ಶಾಶ್ವತ ಹಾಗೆ ಅದು ನಿರತಿಶಯವಾದಂತಹ ಒಂದು ಆನಂದ ಆದರೂ ಧರ್ಮ ಅರ್ಥ ಹಾಗೆ ಕಾಮಗಳಿಗೂ ಈ ಯೋಗಶಾಸ್ತ್ರ ಒಂದು ಸಾಧನವಾಗುವಂತಹ ಒಂದು ಸಾಧನ ಅರ್ಥ ಆಯ್ತಲ್ಲ ಎಲ್ಲ ಪುರುಷಾರ್ಥ ಸಾಧನೆಗೂ ಬೇಕಾಗುವಂತಹ ಅಥವಾ ಬೇಕಾಗಿರುವಂತಹ ಈ ಶರೀರ ಹಾಗೆ ಮನಸ್ಸು ಈ ಶರೀರ ಮನಸ್ಸು ಇವೆರಡುಗಳ ಸ್ವಾಸ್ಥ್ಯ ಬೆಳಿಬೇಕು ಅಂತ ಹೇಳಿದ್ರೆ ಏನು ಬೇಕಾಗತ್ತೆ ಇಲ್ಲಿ ಏಕಾಗ್ರತೆ ಈ ಪುರುಷಾರ್ಥ ಸಾಧನೆಗೆ ಅರ್ಥ ಮಾಡ್ಕೊಳ್ಳಿ ಬೇಕಾಗಿರುವಂತಹ ಶರೀರ
ಮನಸ್ಸು ಹಾಗೆ ಸ್ವಾಸ್ಥ್ಯ ಏಕಾಗ್ರತೆಗಳನ್ನು ಈ ಯೋಗಶಾಸ್ತ್ರ ನೀಡ್ತಾ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತೀನಿ, ಯಾವಾಗಲೂ ಪತಂಜಲಿ ಯೋಗ ಸೂತ್ರಗಳನ್ನು ದಿನಕ್ಕೆ ಒಂದರಂತೆ ನೀವು ಕಲಿತಾ ಬರಬೇಕು. ಅಷ್ಟೇ ಅಲ್ಲ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಲೌಕಿಕವಾಗಿಯೂ ಕೂಡ ಅನೇಕ ಸಾಧನೆಗಳಲ್ಲಿ ಈ ಯೋಗಶಾಸ್ತ್ರ ಅಥವಾ ಯೋಗ ಅಂತಲೇ ಹೇಳೋಣ. ಯೋಗಶಾಸ್ತ್ರ ಅಂದ ತಕ್ಷಣ ನೀವೇನೋ ದೊಡ್ಡ ಇದರಲ್ಲಿ ತೊಗೊಂಡ್ಬಿಡ್ತೀರಾ, ಬೇಡ. ಈ ಯೋಗ ಬಹಳ ಉತ್ತೇಜನಕಾರಿಯಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಸಾಧನೆಗಳಿಗೂ ಬೇಕಾಗುವ ಶರೀರ ಮನಸ್ಸುಗಳ ಸ್ವಾಸ್ಥ್ಯ ಮತ್ತು ಏಕಾಗ್ರತೆಯನ್ನು ಈ ಯೋಗ ತಂದುಕೊಡುತ್ತೆ. ಅರ್ಥ ಆಯಿತಾ? ಇಂತಹ ಯೋಗವನ್ನು ಒಂದು ಗ್ರಂಥದ ಮುಖಾಂತರ ಬರೆಯಲು ಪ್ರಾರಂಭಿಸಿದಾಗ ಆ ಮೊದಲ ಸೂತ್ರವನ್ನು ಅವರು ಅತ ಯೋಗಾನು ಶಾಸನಂ ಅನ್ನುವ ಒಂದು ಸೂತ್ರದಲ್ಲಿ ಇಷ್ಟೆಲ್ಲ ಅರ್ಥಗಳನ್ನು ಬಂಧಿಸಿ ಅಲ್ಲಿ ಇಟ್ಟರು. ಆ ಅತ ಯೋಗಾನುಶಾಸನಂ ಅನ್ನೋದನ್ನು ನಾವು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು. ಗೊತ್ತಾಯ್ತಲ್ಲ? ಇವತ್ತು ಯೋಗಶಾಸ್ತ್ರದ ಮೊದಲನೆಯ ಸೂತ್ರವನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಿ. ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಯೋಗ ಶಾಸ್ತ್ರದ ಮೊದಲನೆಯ ಸೂತ್ರ ಏನು ಅಂತ ಹೇಳಿದ್ರೆ ಅತ ಯೋಗಾನು ಶಾಸನಂ. ಅತ ಅಂತ ಹೇಳಿದ್ರೆ ಎರಡು ಅರ್ಥ ನಿಮಗೆ ನಾನು ಕೊಟ್ಟಿದ್ದೀನಿ. ಒಂದು ಮಂಗಲಾಚರಣೆ, ಅಂದರೆ ಅರ್ಥ ಏನು, ಈ ಗ್ರಂಥ ರಚನೆಯಲ್ಲಿ ಬರಬಹುದಾದಂತಹ ವಿಘ್ನಗಳನ್ನು ಪರಿಹರಿಸಿಕೊಳ್ಳುವುದಕ್ಕೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರಂತೆ, ಮಾಡ್ತಾ ಈ ಒಂದು ಸೂತ್ರವನ್ನು ಬರೀತಾರಂತೆ. ಹಾಗೆ ಅತ ಅಂತ ಹೇಳಿದ್ರೆ ಪ್ರಾರಂಭ. ಅರ್ಥ ಆಯ್ತಲ್ಲ? ಥ್ಯಾಂಕ್ ಯು. ಬಹಳ ಸರಳ ಕನ್ನಡದಲ್ಲಿ ನಿಮಗೆ ಈ ಯೋಗಶಾಸ್ತ್ರದ ಮೊದಲ ಒಂದು ಸೂತ್ರವನ್ನು ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಂ,